Hello, my dear learners. Welcome back to Learn Easily channel. ತೋರು ದತ್ರವರ ಅವರ್ ಕ್ಯಾಸುರಿನಾ ಟ್ರೀ ಈ ಒಂದು ಪದ್ಯದ ಲೈನ್ ಬೈ ಲೈನ್ ಕನ್ನಡ ಎಕ್ಸ್ಪ್ಲನೇಷನ್ ಹಾಗೂ ಸಮರಿಯನ್ನು ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ನೀವು ಮೊದಲನೇ ಬಾರಿಗೆ ಲರ್ನ್ ಈಸಿಲಿ ಚಾನಲ್ ವಿಡಿಯೋಸ್ ನೋಡ್ತಾ ಇದ್ದಲ್ಲಿ ತಪ್ಪದೆ ಲರ್ನ್ ಈಸಿಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ತೋರು ದತ್ರವರು ಬರೆದಿರತಕ್ಕಂತಹ ಅವರ್ ಕ್ಯಾಸುರಿನಾ ಟ್ರೀ ಈ ಒಂದು ಪದ್ಯದ ಮೇನ್ ಥೀಮ್ಗಳನ್ನು ಮೊದಲು ನೋಡಿದಾಗ, ಮೆಮೊರಿ ಆ್ಯಂಡ್ ನಾಸ್ಟಾಲ್ಜಿಯಾ. ಇಲ್ಲಿ ಈ ಮರವು ಕವಿಯ ಬಾಲ್ಯದ ನೆನಪುಗಳನ್ನು ನೆನಪಿಸುವಂತಹ ಒಂದು ಕೊಂಡಿಯಾಗಿರುತ್ತೆ. ಮರದ ಭೌತಿಕ ಸೌಂದರ್ಯಕ್ಕಿಂತಲೂ ಕವಿಗೆ ಅದರ ಕೆಳಗೆ ತಮ್ಮ ಪ್ರೀತಿ ಪಾತ್ರರೊಂದಿಗೆ ಆಟವಾಡಿದಂತಹ ನೆನಪುಗಳೇ ಕವಿಗೆ ಹೆಚ್ಚು ವ್ಯಾಲ್ಯುಬಲ್ ಅಂತಕ್ಕಂಥದ್ದು. ಮತ್ತೊಂದು ಥೀಮನ್ನು ಗಮನಿಸಿದಾಗ, ಗ್ರೀಫ್ ಆ್ಯಂಡ್ ಲಾಸ್, ದುಃಖ ಮತ್ತು ಸಾವು. ಈ ಪದ್ಯದ ಒಂದು ಸಾಲುಗಳ ಹಿಂದೆ ಒಂದು ಗಾಢವಾದಂತಹ ದುಃಖ ಇದೆ. ಇಲ್ಲಿ ತೋರು ದತ್ರವರು ಆ ದುಃಖವನ್ನು ಹೊರಹಾಕ್ತಾ ಇದ್ದಾರೆ. ಮರವು ಹೊರಡಿಸುವಂತಹ ಶಬ್ದವು ಕವಿಗೆ ಮರಣ ಹೊಂದಿದಂಥ ತನ್ನ ಒಡ ಹುಟ್ಟಿದವರಿಗಾಗಿ ಮಾಡುವ ಒಂದು ರೋದನದಂತೆ, ಲೆಮೆಂಟ್ನಂತೆ ಕೇಳಿಸ್ತಾ ಇದೆ. ನಂತರದ ಒಂದು ಥೀಮನ್ನು ಗಮನಿಸಿದಾಗ, ಒಂದು ನೇಚರ್ ಆಫ್ ಪರ್ಮನೆನ್ಸ್, ಪ್ರಕೃತಿಯ ಒಂದು ಶಾಶ್ವತೆ, ಮತ್ತು ಹ್ಯೂಮನ್ ಮಾರ್ಟಾಲಿಟಿ, ಮಾನವನ ಒಂದು ಅನಿಶ್ಚಿತತೆ ಅಥವಾ ನಶ್ವರತೆ ಅಂತ. ಮಾನವನ ಜೀವನ ಕ್ಷಣಿಕ, ಆದರೆ ಪ್ರಕೃತಿ ಮತ್ತು ಈ ಮರವು ಸ್ಥಿರವಾದದ್ದು. ತನ್ನ ಮರಣದ ನಂತರವೂ ತನ್ನ ಕವಿತೆ ಮತ್ತು ಪ್ರೀತಿಯ ಮೂಲಕ ಈ ಮರವು ಅಮರವಾಗಿ ಉಳಿಯಲಿ ಅಂತಕ್ಕಂಥದ್ದು ತೋರು ದತ್ರವರ ಆಶಯ ಆಗಿರುತ್ತೆ. ಮತ್ತೊಂದು ಥೀಮನ್ನು ನೋಡಿದಾಗ, ಕನೆಕ್ಷನ್ ಟು ದ ಹೋಮ್ ಲ್ಯಾಂಡ್. ಕವಿ ಒಂದು ವಿದೇಶದಲ್ಲಿ, ಫ್ರಾನ್ಸ್ ಅಥವಾ ಇಟಲಿಯಲ್ಲಿದ್ದಾಗಲೂ ಕೂಡ ಈ ಮರದ ನೆನಪು ಅವರ ತಾಯ್ನಾಡಿನ ಭಾರತದೊಂದಿಗಿನ ಒಂದು ಜೀವಂತ ಬೆಸುಗೆಯನ್ನು ತೋರಿಸುವಂತಹ ಮೇನ್ ಥೀಮ್ಗಳಲ್ಲಿ ಈ ಒಂದು ಪದ್ಯ ಅವರ್ ಕ್ಯಾಸುರಿನಾ ಟ್ರೀಯನ್ನು ಬರೆದಿರ್ತಾರೆ. ಇದರ ಒಂದು ಸಾಲುಗಳನ್ನು ನಾವು ಈಗ ಕಲಿತಾ ಸಾಗೋಣ. Like a huge python winding round and round, the rugged trunk indented deep with scars. ನೋಡಿ, ಮೊದಲ ಸಾಲುಗಳಲ್ಲಿ ಹೇಳ್ತಾರೆ, ಒಂದು ದೊಡ್ಡದಾದಂತಹ ಪೈಥಾನ್, ಒಂದು ಹೆಬ್ಬಾವು ಸುತ್ತಿಕೊಂಡಂತೆ, ರೌಂಡ್ ಆಗಿ ಸುತ್ತಿಕೊಂಡಂತೆ ಆಳವಾದಂತಹ ಒಂದು ಗುರುತುಗಳಿಂದ, ಒಂದು ಸ್ಕಾರ್ ಅಂದರೆ ಗುರುತುಗಳಿಂದ ಕೂಡಿರ್ತಕ್ಕಂತಹ ಈ ಒಂದು ಮರದ ಟ್ರಂಕ್, ರಗ್ಗಡ್ ಟ್ರಂಕ್ ಅಂದರೆ ಆ ದೊಡ್ಡ ಟ್ರಂಕನ್ನು ಒಂದು ಬಳ್ಳಿ ಸುತ್ತುಕೊಂಡಿದೆ ಅಂತ. ಅಂದರೆ ಇಲ್ಲಿ ಬಳ್ಳಿಯನ್ನು ಹೆಬ್ಬಾವಿಗೆ ಹೋಲಿಸ್ತಾ ಇದ್ದಾರೆ, ಮರದ ಒಂದು ಶಕ್ತಿಯನ್ನು ಕೂಡ ಇಲ್ಲಿ ಹೇಳ್ತಾ ಇದ್ದಾರೆ. ಅಂತಹ ಬಳ್ಳಿಯ ಬಿಗಿಯಾದಂತಹ ಅಪ್ಪಿಗೆಯನ್ನು ಸಹಿಸಿಕೊಂಡು ಮರವು ಗಟ್ಟಿಯಾಗಿ ನಿಂತಿದೆ ಅಂತ. ಆ ಬಳ್ಳಿ ಒಂದು ದೊಡ್ಡ ಹೆಬ್ಬಾವಿನಂತೆ ಮರವನ್ನು ಸುತ್ತಕೊಂಡಿದೆ, ಆದರೂ ಕೂಡ ಆ ಮರ ಗಟ್ಟಿಯಾಗಿ ನಿಂತಿದೆ ಅಂತ ಮೊದಲ ಸಾಲಲ್ಲಿ ಹೇಳ್ತಾರೆ. Up to its very summit near the stars, a creeper climbs, in whose embraces bound no other tree could live. ಈ ಬಳ್ಳಿಯು ನಕ್ಷತ್ರಗಳನ್ನು ಮುಟ್ಟುವಷ್ಟು ಎತ್ತರಕ್ಕೆ ಬೆಳೀತಾ ಇದೆ. ಆ ಬಳ್ಳಿಯ ಬಿಗಿಯಾದಂತಹ ಅಪ್ಪಿಗೆಯಲ್ಲಿ ಬೇರೆ ಯಾವುದೇ ಮರವಾಗಿದ್ದರೆ ಅದು ಸತ್ತು ಹೋಗ್ತಾ ಇತ್ತು ಅಂತ ಹೇಳ್ತಾರೆ. ಅಂದರೆ ಇದು ಕ್ಯಾಸುರಿನಾ ಮರದ ಒಂದು ಅಸಾಧಾರಣ ಸಾಮರ್ಥ್ಯ, ಶಕ್ತಿ ಮತ್ತು ಜೀವಂತಿಕೆಯನ್ನು ಇಲ್ಲಿ ಕವಿಯವರು ಹೇಳ್ತಾ ಇದ್ದಾರೆ. ಬೇರೆ ಯಾವುದೇ ಮರ ಆಗಿದ್ರೆ ಅದು ಸತ್ತೋಗ್ತಾ ಇತ್ತು, ಈ ಒಂದು ಕ್ಯಾಸುರಿನಾ ಮರ ಇದು ಗಟ್ಟಿಯಾಗಿ ಇನ್ನೂ ಜೀವಂತವಾಗಿ ನಿಂತಿದೆ ಅಂತ. ಬಟ್ ಗ್ಯಾಲೆಂಟ್ಲಿ ದ ಜಾಯಿಂಟ್ ವಿಯರ್ಸ್ ದ ಸ್ಕಾರ್ಪ್ ಆ್ಯಂಡ್ ಫ್ಲವರ್ಸ್ ಆರ್ ಹಂಗ್ ಇನ್ ಕ್ರಿಮ್ಸನ್ ಕ್ಲಸ್ಟರ್ಸ್ ಆಲ್ ದ ಬಫ್ಸ್ ಅಮಾಂಗ್. ಇಲ್ಲಿ ಹೇಳ್ತಾರೆ, ಆದರೆ ಆ ದೈತ್ಯ ಮರವು ಆ ಬಳ್ಳಿಯನ್ನು ಒಂದು ಸ್ಕಾರ್ಪ್ನಂತೆ ಎಮ್ಮೆಯಿಂದ ಧರಿಸಿದೆ. ಅದರ ಕೊಂಬೆಗಳ ನಡುವೆ ಕೆಂಪು ಹೂಗಳು ಗೊಂಚಲಾಗಿ ನೇತಾಡ್ತಾ ಇದ್ದಾವೆ ಅಂತ ಹೇಳ್ತಾರೆ. ಪ್ರಕೃತಿಯ ಒಂದು ಸಂಘರ್ಷದ ನಡುವೆಯೂ ಮರವು ತನ್ನ ಸೌಂದರ್ಯವನ್ನು ಕಾಪಾಡಿಕೊಳ್ತಾ ಇದೆ ಅನ್ನೋದು ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ವೇರ್ ಆನ್ ಆಲ್ ಡೇ ಆರ್ ಗ್ಯಾದರ್ಡ್ ಬರ್ಡ್ಸ್ ಅಂಡ್ ಬಿ ಅಂಡ್ ಆಫ್ಟ್ ಅಟ್ ನೈಟ್ಸ್ ದ ಗಾರ್ಡನ್ ಓವರ್ಫ್ಲೋ ವಿತ್ ಒನ್ ಸ್ವೀಟ್ ಸಾಂಗ್ ದಟ್ ಸೀಮ್ಸ್ ಟು ಹ್ಯಾವ್ ನೋ ಕ್ಲೋಸ್ ಸಂಗ್ ಡಾರ್ಕ್ಲಿಂಗ್ ಫ್ರಮ್ ಅವರ್ ಟ್ರೀ ವೈಲ್ ಮೆನ್ ರಿಪೋಸ್. ಹಗಲಿಡೀ ಹಕ್ಕಿಗಳು ಮತ್ತು ಜೇನುನೊಣಗಳು ಇಲ್ಲಿ ಸೇರ್ತವೆ. ರಾತ್ರಿಯ ಸಮಯದಲ್ಲಿ ಮನುಷ್ಯರು ಮಲಗಿರುವಾಗ ಈ ಮರದಿಂದ ಕೊನೆಯಿಲ್ಲದ ಒಂದು ಮಧುರವಾದಂತಹ ಹಾಡು
ಕೇಳಿ ಬರುತ್ತೆ ಅಂತ. ಮರವು ಕೇವಲ ಒಂದು ಸಸ್ಯವಲ್ಲ, ಅದು ಅನೇಕ ಜೀವಿಗಳಿಗೆ ಆಸರಿಯಾಗಿರ್ತಕ್ಕಂಥ ಒಂದು ಜೀವಂತ ಕೇಂದ್ರ ಅನ್ನೋದನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ನಂತರ ಹೇಳ್ತಾರೆ, ವೆನ್ ಫಸ್ಟ್ ಮೈ ಕೇಸ್ಮೆಂಟ್ ಈಸ್ ವೈಡ್ ಓಪನ್ ಥ್ರೋನ್ ಅಟ್ ಡಾನ್, ಮೈ ಐಸ್ ಡಿಲೈಟೆಡ್ ಆನ್ ಇಟ್ ರೆಸ್ಟ್. ಮುಂಜಾನೆ ನಾನು ಕಿಟಕಿಯನ್ನು ತೆರೆದಾಗ ನನ್ನ ಕಣ್ಗಳು ಸಂತೋಷದಿಂದ ಈ ಮರದ ಮೇಲೆ ಬೀಳುತ್ತೆ ಅಂತ. ಅಂದರೆ ಕವಿ ಎದ್ದ ತಕ್ಷಣ ಅವರ ವಿಂಡೋವನ್ನು ಓಪನ್ ಮಾಡಿದಾಗ ಅವರ ಮೊದಲ ನೋಟವೇ ಈ ಒಂದು ಮರದ ಮೇಲೆ ಬೀಳುತ್ತೆ. ಆ ಮರವನ್ನು ನೋಡ್ತಕ್ಕಂಥದ್ದು ಅವರಿಗೆ ಒಂದು ಸಂತೋಷದ ವಿಷಯ ಆಗಿರುತ್ತೆ. Sometimes and most in winter on its crest a grey baboon sits statue like alone watching the sunrise. ಅದರಲ್ಲೂ ಹೆಚ್ಚಾಗಿ ಚಳಿಗಾಲದಲ್ಲಿ ಒಂದು ಬೂದು ಬಣ್ಣದ ಕಪಿ ಮರದ ತುದಿಯಲ್ಲಿ ಕುಳಿತು ಸೂರ್ಯೋದಯವನ್ನು ನೋಡ್ತಾ ಇರುತ್ತೆ ಅಂತ ಹೇಳ್ತಾರೆ. While on lower boughs is puny offspring leap about and play, and far and near kokilas hail the day. ಆ ಮರದ ಕೆಳಗಿನ ಕೊಂಬೆಗಳಲ್ಲಿ ಅದರ ಮರಿಗಳು ಆಟವಾಡ್ತಾ ಇರ್ತವೆ, ಮತ್ತೆ ಕೋಗಿಲೆಗಳು ಹಾಡುತ್ತಾ ಆ ದಿನವನ್ನು ಸ್ವಾಗತಿಸ್ತಾ ಇರ್ತವೆ ಅಂತಕ್ಕಂಥದ್ದನ್ನು ಕವಿ ತೋರು ದತ್ರವರು ಹೇಳ್ತಾ ಇದ್ದಾರೆ. And to their pastures went our sleepy cows, and in the shadow on the board tank cast by that hoar tree so beautiful and vast, the water lilies spring like snow enmassed. ನೋಡಿ, ಇಲ್ಲಿ ಹಸುಗಳು ಏನು ಮಾಡ್ತವೆ, ಮಲಗಿರ್ತಕ್ಕಂಥ ಹಸುಗಳು ಅವೇನು ಮಾಡ್ತವೆ, ಮೇಯಲು ಹೋಗ್ತವೆ. ಮರದ ಆ ಒಂದು ಕೆಸರಿನ ಮರದ ನೆರಳು ಪಕ್ಕದಲ್ಲೇ ಇರ್ತಕ್ಕಂತಹ ಒಂದು ಕೆರೆಯ ಮೇಲೆ ಬಿದ್ದಾಗ ಅಲ್ಲಿರ್ತಕ್ಕಂತಹ ಬಿಳಿ ನೈದಿಲೆಗಳು, ವೈಟ್ ವಾಟರ್ ಲಿಲ್ಲಿಸ್, ಆ ಲಿಲ್ಲಿ ಹೂಗಳು ಏನಾಗ್ತವೆ, ರಾಶಿಯಾಗಿ ಬಿದ್ದು ಆ ಕೆರೆಯಲ್ಲಿ ಒಂದು ಹಿಮದಂತೆ ಕಾಣಿಸ್ತವೆ, ಸ್ನೋ ಒಂದು ಹಿಮದ ಹಾಗೆ ಕಾಣಿಸ್ತವೆ ಅಂತ ಕವಿ ಹೇಳ್ತಾರೆ. ನಂತರ ಸಾಲುಗಳಲ್ಲಿ, ಬಟ್ ನಾಟ್ ಬಿಕಾಸ್ ಆಫ್ ಇಟ್ಸ್ ಮ್ಯಾಗ್ನಿಫಿಷಿಯನ್ಸ್ ಡಿಯರ್ ಇಸ್ ದ ಕ್ಯಾಸುರಿನಾ ಟು ಮೈ ಸೋಲ್, ಬಿನೀತ್ ಇಟ್ ವಿ ಹ್ಯಾವ್ ಪ್ಲೇಡ್. ಈ ಮರವು ಸುಂದರವಾಗಿದೆ ಎಂಬ ಕಾರಣಕ್ಕೆ ಮಾತ್ರ ಇದು ನನಗೆ ಇಷ್ಟವಲ್ಲ, ನಾವು ಇದರ ಕೆಳಗೆ ಬಾಲ್ಯದಲ್ಲಿ ಆಟ ಆಡಿದ್ದೇವೆ ಅಂತ. ಇಲ್ಲಿ ಕವಿ ಮರದ ಮೇಲಿರುವ ಪ್ರೀತಿ ಅದರ ಬಾಹ್ಯ ರೂಪಕ್ಕಿಂತ ಹೆಚ್ಚಾಗಿ ಅದರೊಂದಿಗೆ ಬೆರೆತಿರ್ತಕ್ಕಂತಹ ನೆನಪುಗಳಿಂದ ಬಂದಿದೆ ಅಂತ ಹೇಳ್ತಾರೆ. ದೋ ಇಯರ್ಸ್ ಮೇ ರೋಲ್ ಓ ಸ್ವೀಟ್ ಕಂಪ್ಯಾನಿಯನ್ಸ್ ಲವ್ಡ್ ವಿತ್ ಲವ್ ಇಂಟೆನ್ಸ್, ಫಾರ್ ಯುವರ್ ಸೇಕ್ಸ್ ಶಲ್ ದ ಟ್ರೀ ಬಿ ಎವರ್ ಡಿಯರ್. ವರ್ಷಗಳು ಉರುಳಿದರೂ ನಾನು ಪ್ರೀತಿಸಿದ ನನ್ನ ಬಾಲ್ಯದ ಗೆಳೆಯರಿಗಾಗಿ, ಸಹೋದರಿಯರಿಗಾಗಿ ಈ ಮರವು ನನಗೆ ಯಾವಾಗಲೂ ತುಂಬ ಪ್ರಿಯವಾಗಿರುತ್ತೆ ಅಂತ ಹೇಳ್ತಾ ಇದ್ದಾರೆ. ಬರೀ ಮರ ಅದರ ಒಂದು ಬಾಹ್ಯ ರೂಪ, ಅದರ ಒಂದು ಸೌಂದರ್ಯವನ್ನು ಹೇಳ್ತಾ ಇಲ್ಲ, ಆದರೆ ಹಲವಾರು ವರ್ಷಗಳ ಹಿಂದೆ ತಾನು ಆ ಮರದ ಕೆಳಗೆ ತನ್ನ ಬಾಲ್ಯದ ಗೆಳೆಯರೊಂದಿಗೆ, ತನ್ನ ಬ್ರದರ್ ಸಿಸ್ಟರೊಂದಿಗೆ ಹಾಡಿರೋದ್ರಿಂದ ಆ ಮರ ತನಗೆ ಯಾವಾಗಲೂ ಕೂಡ ಡಿಯರ್, ಪ್ರಿಯವಾಗಿರುತ್ತೆ ಅಂತ ಹೇಳ್ತಾರೆ. ಬ್ಲಂಟ್ ವಿತ್ ಯುವರ್ ಇಮೇಜಸ್ ಇಟ್ ಶಲ್ ಅರೈಸ್ ಇನ್ ಮೆಮೊರಿ ಟಿಲ್ ದ ಹಾಟ್ ಟಿಯರ್ಸ್ ಬ್ಲೈಂಡ್ ಮೈನ್ ಐಸ್. ನಾನು ಈ ಮರವನ್ನು ನೋಡಿದಾಗಲೆಲ್ಲ ನಿಮ್ಮ ಮುಖಗಳು ನೆನಪಾಗ್ತವೆ. ಅಂದರೆ ಇಲ್ಲಿ ನಿಮ್ಮ ಮುಖಗಳು ಅಂದಾಗ ಅವರು ಆಟ ಆಡಿರ್ತಕ್ಕಂತಹ ಅದರ ಆ ಕವಿಯವರ ಬಾಲ್ಯದ ಆ ಒಂದು ಗೆಳೆಯರು, ಬಾಲ್ಯದ ನೆನಪುಗಳು ಇಲ್ಲಿ ನೆನಪಾಗುತ್ತೆ. ಆ ನೆನಪುಗಳು ನನ್ನ ಕಣ್ಣಲ್ಲಿ ನೀರನ್ನು ತರಿಸ್ತವೆ ಅಂತ ಹೇಳ್ತಾರೆ. ವಾಟ್ ಈಸ್ ದಟ್ ಡಿರ್ಜ್ ಲೈಕ್ ಮರ್ಮರ್ ದಟ್ ಐ ಹಿಯರ್, ಲೈಕ್ ದ ಸೀ ಬ್ರೇಕಿಂಗ್ ಆನ್ ಎ ಶಿಂಗಲ್ ಬೀಚ್. ಸಮುದ್ರದ ಅಲೆಗಳು ದಡಕ್ಕೆ ಅಪ್ಪಳಿಸಿದಾಗ ಕೇಳುವ ಶಬ್ದದಂತೆ ಆ ಮರದಿಂದ ಯಾವುದೋ ಒಂದು ರೀತಿಯ ಡಿರ್ಜ್, ಒಂದು ಶೋಕ ಗೀತೆ, ಒಂದು ಲೆಮೆಂಟ್, ದುಃಖದ ಗೀತೆ ಇಲ್ಲಿ ಕೇಳಿಸ್ತಾ ಇದೆ ಅಂತ ಕವಿ ಹೇಳ್ತಾರೆ. ಅಂದರೆ ಇದು ಕವಿಯ ಮನಸ್ಸಿನ ದುಃಖವನ್ನು ಮರದ ಮೂಲಕ ವ್ಯಕ್ತಪಡಿಸ್ತಕ್ಕಂತಹ ಒಂದು ರೀತಿಯಾಗಿರುತ್ತೆ. ಇಲ್ಲಿ ಮರದಲ್ಲಿ ಯಾವುದೇ ದುಃಖವಿಲ್ಲ, ಅದು ಒಂದು ಮರ್ಮರ್ ಸೌಂಡನ್ನು ಕೇಳಿ ಯಾವುದೋ ಒಂದು ದುಃಖದ ಹಾಡು ಆ ಮರ ಹೇಳ್ತಾ ಇದೆ ಅಂತ ಹೇಳ್ತಾರೆ. ಇಟ್ ಈಸ್ ದ ಟ್ರೀಸ್ ಲೆಮೆಂಟ್ an eerie speech that aptly to the unknown land may reach. ಇದು ಮರದ ಒಂದು ರೋದನೆ, ಇದು ಸತ್ತವರು ಇರುವ ಅಪರಿಚಿತ ಲೋಕಕ್ಕೆ ತಲುಪಬಹುದು ಅಂತಕ್ಕಂಥದ್ದನ್ನ ಕವಿ ಹೇಳ್ತಾರೆ. unknown yet well known to the eye of faith, I have heard that wail far away in distant lands. ನಾನು ಇಟಲಿ ಅಥವಾ ಫ್ರಾನ್ಸ್ನಂತಹ
ಹೊರ ದೇಶದಲ್ಲಿದ್ದಾಗಲೂ ಅಲ್ಲಿನ ಸಮುದ್ರದ ಅಲೆಗಳನ್ನು ನೋಡಿದಾಗ ನನಗೆ ನನ್ನೂರಿನ ಈ ಮರದ ಶಬ್ದವೇ ಕೇಳಿಸ್ತಾ ಇತ್ತು ಅಂತ ಹೇಳ್ತಾರೆ. ತೋರುದತ್ ಎಲ್ಲೇ ಇದ್ದರೂ ಅವರು ಹೃದಯ ಭಾರತದಲ್ಲಿದ್ದಂತಹ ಮರದೊಂದಿಗೆ ಇತ್ತು ಅಂತ, ಆ ಕವಿಯವರ ಹೃದಯ ಭಾರತದಲ್ಲಿದ್ದಂತಹ ಈ ಕ್ಯಾಸರಿನ ಮರದ ಅಲ್ಲೇ ಇತ್ತು ಅನ್ನೋದನ್ನ ಹೇಳಿ. By many a sheltered bay when slumbered in his cave the water wraith. ದೂರದ ದೇಶಗಳು ಸುರಕ್ಷಿತ ಕಡಲ ತೀರಗಳಲ್ಲಿ ನೀರಿನ ದೆವ್ವ ಅಥವಾ ಜಲದೇವತೆ ನನ್ನ ಗುಹೆಯಲ್ಲಿ ಮಲಗಿದ್ದಾಗ, ಅಂದರೆ ಕವಿ ವಿದೇಶದಲ್ಲಿದ್ದಾಗ ಫ್ರಾನ್ಸ್ ಅಥವಾ ಇಟಲಿ ಪ್ರಕೃತಿ ಅತ್ಯಂತ ಶಾಂತವಾಗಿದ್ದ ಸಮಯವನ್ನು ಇದು ಸೂಚಿಸುತ್ತೆ. ಇಲ್ಲಿ ವಾಟರ್ ರೈತ್ ಎಂಬುದು ಒಂದು ನಿಗೂಢತೆಯನ್ನು ಪ್ರತಿನಿಧಿಸುತ್ತೆ. ಅಂಡ್ ದ ವೇವ್ಸ್ ಜೆಂಟ್ಲಿ ಕಿಸ್ಡ್ ದ ಕ್ಲಾಸಿಕ್ ಶೋರ್ ಆಫ್ ಫ್ರಾನ್ಸ್ ಆರ್ ಇಟಲಿ ಬೆನಿತ್ ದ ಮೂನ್. ಚಂದ್ರನ ಬೆಳಕಿನಲ್ಲಿ ಸಮುದ್ರದ ಅಲೆಗಳು ಫ್ರಾನ್ಸ್ ಅಥವಾ ಇಟಲಿಯ ಐತಿಹಾಸಿಕ ಕಡಲ ತೀರಗಳನ್ನು ಮೃದುವಾಗಿ ಸ್ಪರ್ಶಿಸಿದಾಗ, ಕವಿಯು ತನ್ನ ತಾಯ್ನಾಡಿನಿಂದ ಸಾವಿರಾರು ಮೈಲಿ ದೂರದಲ್ಲಿದ್ದರೂ ಅಲ್ಲಿನ ಸುಂದರ ಪರಿಸರದಲ್ಲೂ ಅವರಿಗೆ ತಮ್ಮ ಮನೆಯ ನೆನಪು ಕಾಡುತ್ತಿತ್ತು ಎಂಬುದನ್ನು ಈ ಸಾಲು ಹೇಳುತ್ತೆ. ವೆನ್ ಅರ್ತ್ ಲೇ ಟ್ರಾನ್ಸ್ಡ್ ಇನ್ ಎ ಡ್ರೀಮ್ಲೆಸ್ ಸ್ವೂನ್ ಅಂಡ್ ಎವರಿ ಟೈಮ್ ದ ಮ್ಯೂಸಿಕ್ ರೋಸ್ ಬಿಫೋರ್ ಮೈನ್ ಇನ್ನರ್ ವರ್ಷನ್ ರೋಸಸ್ ಫ್ರಮ್ ಸಬ್ಲೈಮ್. ನೋಡಿ, ಇಲ್ಲಿ ಇಡೀ ಭೂಮಿಯು ಯಾವುದೇ ಕನಸುಗಳಿಲ್ಲದೆ ಗಾಢವಾದ ನಿದ್ರೆಯಲ್ಲಿ ಅಥವಾ ಮೌನದಲ್ಲಿ ಮುಳುಗಿದ್ದಾಗ, ಜಗತ್ತೇ ಮೌನವಾಗಿದ್ದ ಆ ಕ್ಷಣಗಳಲ್ಲಿ ಕವಿಯ ಮನಸ್ಸು ಮಾತ್ರ ತನ್ನ ಬಾಲ್ಯದ ನೆನಪುಗಳತ್ತ ಜಾಗೃತವಾಗಿತ್ತು. ಆ ಸಮಯದಲ್ಲಿ ಮರದಿಂದ ಹೊರಬರುವ ಒಂದು ಶೋಕ ಗೀತೆ ಅಥವಾ ಸಂಗೀತ ಕೇಳಿಸಿದಾಗಲೆಲ್ಲ ತನ್ನ ಅಂತರಂಗದ ದೃಷ್ಟಿಯಲ್ಲಿ ಒಂದು ಭವ್ಯವಾದ ರೂಪ ಮೂಡಿ ಬರ್ತಾ ಇತ್ತು ಅಂತ ಹೇಳ್ತಾರೆ. ಇಲ್ಲಿ ಸಂಗೀತ ಎಂದರೆ ಮರದ ಗಾಳಿಯ ಸದ್ದು ಅಥವಾ ಕವಿಯ ಒಂದು ನೆನಪಿನ ಧ್ವನಿ. ಇದು ಕವಿಯ ಕಣ್ಣ ಮುಂದೆ ಅವರ ತಾಯ್ನಾಡಿನ ಮರವನ್ನ ಜೀವಂತವಾಗಿರ್ತಾ ಇತ್ತು. ತೈ ಫೋಮ್ ಓ ಟ್ರೀ ಆಸ್ ಇನ್ ಮೈ ಹ್ಯಾಪಿ ಫ್ರೈಮ್ ಐ ಸಾ ತಿ ಇನ್ ಮೈ ಓನ್ ಲೌಡ್ ನೇಟಿವ್ ಕ್ಲೈಮ್. ಓ ಮರವೇ, ನಿನ್ನ ಆ ರೂಪವು ನಾನು ನನ್ನ ಬಾಲ್ಯದ ಸುಂದರ ದಿನಗಳಲ್ಲಿ ನನ್ನ ಸ್ವಂತ ತಾಯ್ನಾಡಿನಲ್ಲಿ ನೋಡಿದಂತೆ ಇತ್ತು. ಕವಿ ವಿದೇಶದ ಸುಂದರ ತಾಣಗಳಿಗಿಂತ ತನ್ನ ತಾಯ್ನಾಡಿನ ಕ್ಯಾಸುರಿನ ಮರವನ್ನು ಹೆಚ್ಚು ಪ್ರೀತಿಸ್ತಾರೆ. ಈ ಮರವು ಅವರ ಹಳೆಯ ಸಂತೋಷದ ದಿನಗಳ ಮತ್ತೆ ಅವರ ದೇಶದೊಂದಿಗೆ ಇರುವಂತಹ ಅವಿನಾಭಾವ ಸಂಬಂಧದ ಒಂದು ಸಂಕೇತವಾಗಿದೆ ಅಂತ ಹೇಳಿ ಇಲ್ಲಿ ಕವಿ ತೋರುದತ್ ಹೇಳ್ತಾ ಇದ್ದಾರೆ. Therefore I fain would consecrate a lay unto thy honor, tree beloved of those who now in blessed sleep for I repose. ನೋಡಿ, ಆದ್ದರಿಂದ ಈಗ ಶಾಶ್ವತವಾಗಿ ನಿದ್ರಿಸುತ್ತಿರುವ ಸತ್ತಿರುವ ನನ್ನ ಪ್ರೀತಿ ಪಾತ್ರರಾಗಿ ನಾನು ಈ ಮರದ ಒಂದು ಗೌರವಯುತ ಒಂದು ಕವಿತೆಯನ್ನು ಅರ್ಪಿಸಲು ಬಯಸ್ತೇನೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ನನ್ನನ್ನು ಬಿಟ್ಟು ಹೋಗಿರ್ತಕ್ಕಂಥ ನನ್ನ ಪ್ರೀತಿ ಪಾತ್ರರಿಗಾಗಿ ಈ ಮರದ ಮೇಲಿನ ಒಂದು ಗೌರವಕ್ಕಾಗಿ ನಾನು ಈ ಒಂದು ಕವಿತೆಯನ್ನು ಡೆಡಿಕೇಟ್ ಮಾಡಲು ನಾನು ಬಯಸ್ತಾ ಇದ್ದೇನೆ ಅಂತ ಹೇಳ್ತಾರೆ. ಮೈಸ್ಟ್ ಥೋ ಬಿ ನಂಬರ್ಡ್ ವೆನ್ ಮೈ ಡೇಸ್ ಆರ್ ಡನ್ ವಿತ್ ಡೆತ್ಲೆಸ್ ಟ್ರೀಸ್. ನನ್ನ ಕಾಲ ಮುಗಿದ ಹೋದ ಮೇಲೂ ಸಹ ನೀನು ಈ ಸಾಹಿತ್ಯ ಲೋಕದಲ್ಲಿ ಅಮರವಾದ ಮರಗಳ ಸಾಲಿನಲ್ಲಿ ಸೇರಬೇಕು ಅಂತ ಹೇಳ್ತಾರೆ. ಕೊನೆಯ ಸಾಲಲ್ಲಿ ಆ್ಯಂಡ್ ದೋ ವೀಕ್ ದ ವರ್ಸ್ ದಟ್ ವುಡ್ ಥೈ ಬ್ಯೂಟಿ ಫೈನ್ ಓ ಫೈನ್ ರಿಹರ್ಸ್ ಮೇ ಲವ್ ಡಿಫೆಂಡ್ ತಿ ಫ್ರಮ್ ಒಬ್ಲಿಯನ್ಸ್ ಕರ್ಸ್. ನನ್ನ ಈ ಕವಿತೆ ದೌರ್ಬಲ್ಯದಿಂದ ಕೂಡಿರಬಹುದು, ಆದರೆ ನನ್ನ ಪ್ರೀತಿಯು ನಿನ್ನನ್ನು ಒಬ್ಲಿವಿಯನ್ ಮರೆವು ಎಂಬ ಶಾಪದಿಂದ ರಕ್ಷಿಸಲಿ, ನೀನು ಎಂದಿಗೂ ಸಹ ಮರೆಯಾಗಬಾರದು ಅಂತ ಹೇಳ್ತಾರೆ. ಮನುಷ್ಯರು ಸಾಯಬಹುದು, ಆದರೆ ಆ ಒಂದು ಕಲೆ ಮತ್ತು ಪ್ರೀತಿಯ ಮೂಲಕ ನೆನಪುಗಳನ್ನು ಅಮರಗೊಳಿಸಬಹುದು ಅಂತ ಹೇಳಿ ಕವಿಯತ್ರಿ ತೋರುದತ್ರವರ ಆಶಯವನ್ನು ಈ ಸಾಲುಗಳಲ್ಲಿ ವ್ಯಕ್ತಪಡಿಸಿರ್ತಾರೆ. ಮೈ ಡಿಯರ್ ಸ್ಟೂಡೆಂಟ್ಸ್, ಇದು ತೋರುದತ್ರವರ ಅವರ್ ಕ್ಯಾಸುರಿನ ಟ್ರೀ ಪದ್ಯದ ಕನ್ನಡದ ಒಂದು ಎಕ್ಸ್ಪ್ಲನೇಷನ್ ಆಗಿರುತ್ತೆ. ಸಮರಿಯ PDF ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿದೆ, ಡೌನ್ಲೋಡ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಥ್ಯಾಂಕ್ ಯು ಫಾರ್ ವಾಚಿಂಗ್ ದಿಸ್ ವಿಡಿಯೋ.